ಕರ್ನಾಟಕದ ಒಂದು ಪುಟ್ಟ ಹಳ್ಳಿಯಲ್ಲಿ ಎಲ್ಲರೂ ದೂರವಿರುತ್ತಿದ್ದ ಒಂದು ಹಳೆಯ ಬಾವಿ ಇತ್ತು. ಆ ಬಾವಿಯ ಬಗ್ಗೆ ಒಂದು ವಿಚಿತ್ರ ಮಾತು ತಲೆಮಾರುಗಳಿಂದ ಕೇಳಿ ಬರುತ್ತಿತ್ತು. ಆ ಬಾವಿಯ ಹತ್ತಿರ ರಾತ್ರಿ ಯಾರೂ ಹೋಗಬಾರ್ದು. ಅರ್ಧರಾತ್ರಿ ಯಾರೋ ಹೆಸರನ್ನೇ ಕರೆಯುತ್ತಾರೆ ಅಂತ ಕೇಳಿದ್ದೇನೆ. ಅಲ್ಲಿಗೆ ಹೋದವರು ಭಯಪಟ್ಟು ಓಡಿ ಬಂದಿದ್ದಾರೆ. ಆ ಹಳ್ಳಿಯ ಯುವಕ ರಘುಗೆ ಇಂತಹ ಕತೆಗಳಲ್ಲಿ ನಂಬಿಕೆ ಇರಲಿಲ್ಲ. ಒಂದು ರಾತ್ರಿ ಎಲ್ಲರಿಗೂ ಸತ್ಯವನ್ನು ತೋರಿಸಬೇಕು ಎಂದು ಅವನು ಒಬ್ಬನೇ ಬಾವಿಯ ಕಡೆ ಹೊರಟ. ಇವೆಲ್ಲ ಸುಳ್ಳು ಕತೆಗಳು, ನಾನ್ ಹೋಗಿ ಸತ್ಯ ಏನು ಅಂತ ನೋಡ್ತೇನೆ. ರಘು, ಬೇಡ, ರಾತ್ರಿಯಲ್ಲಿ ಹೋಗುವುದು ಒಳ್ಳೆಯದಲ್ಲ. ರಾತ್ರಿ ಇನ್ನಷ್ಟು ಗಾಢವಾಗುತ್ತಿತ್ತು. ಗಾಳಿ ಜೋರಾಗಿ ಬೀಸುತ್ತಿತ್ತು. ಮರಗಳ ನೆರಳುಗಳು ವಿಚಿತ್ರವಾಗಿ ಅಲುಗಾಡುತ್ತಿದ್ದವು. ರಘು ಬಾವಿಯ ಹತ್ತಿರ ನಿಂತ ಕ್ಷಣವೇ ರಘು ಎಂಬ ಮೃದುವಾದ ಧ್ವನಿ ಕೇಳಿಸಿತು. ಅವನು ತಕ್ಷಣ ಹಿಂದಿರುಗಿ ನೋಡಿದ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಸ್ವಲ್ಪ ಧೈರ್ಯ ಮಾಡಿ ಮತ್ತೆ ಮುಂದೆ ಹೆಜ್ಜೆ ಇಟ್ಟ. ಮತ್ತೊಮ್ಮೆ ರಘು. ಈ ಬಾರಿ ಆ ಧ್ವನಿ ಬಾವಿಯೊಳಗಿಂದಲೇ ಕೇಳಿದಂತಾಯಿತು. ರಘು ತನ್ನ ಟಾರ್ಚ್ ಬೆಳಕನ್ನು ಬಾವಿಯೊಳಗೆ ಹಾಕಿದ. ನೀರಿನಲ್ಲಿ ತನ್ನ ಪ್ರತಿಬಿಂಬದ ಬದರು ಒಬ್ಬ ವೃದ್ಧನ ನೆರಳು ಕಾಣಿಸಿತು. ಭಯದಿಂದ ಮನೆಗೆ ಓಡಿದ ರಘು ಮರುದಿನ ಊರಿನ ಹಿರಿಯರನ್ನು ಭೇಟಿಯಾಗಿ ನಡೆದದ್ದನ್ನೆಲ್ಲ ಹೇಳಿದ. ತಾತ, ನಿನ್ನೆ ರಾತ್ರಿ ವಿಚಿತ್ರ ಧ್ವನಿ ಕೇಳಿಸ್ತು. ಬಾವಿಯಲ್ಲಿ ಒಬ್ಬ ವೃದ್ಧನ ನೆರಳನ್ನೂ ನೋಡಿದೆ. ಆ ಬಾವಿಯ ಹಿಂದೆ ಒಂದು ಮರೆತು ಹೋದ ಕಥೆ ಇದೆ ಮಗನೇ. ಯಾವ ಕತೆ ತಾತ? 40 ವರ್ಷಗಳ ಹಿಂದೆ ಒಬ್ಬ ಒಳ್ಳೆಯ ಮನುಷ್ಯ ಆ ಬಾವಿಯಲ್ಲಿ ಬಿದ್ದು ಪ್ರಾಣ ಕಳೆದುಕೊಂಡ. ಸತ್ಯ ತಿಳಿದ ರಘು ಊರಿನ ಜನರೆಲ್ಲರನ್ನು ಕರೆದು ಬಾವಿಯನ್ನು ಸಂಪೂರ್ಣ ಸ್ವಚ್ಛಗೊಳಿಸಲು ಮುಂದಾದ. ನಾವು ಎಲ್ಲರೂ ಸೇರಿ ಆ ಬಾವಿಯನ್ನು ಸ್ವಚ್ಛ ಮಾಡೋಣ. ಹೌದು, ಸತ್ಯ ಏನು ಅಂತ ತಿಳ್ಕೊಳ್ಳೋಣ. ಬನ್ನಿ, ಎಲ್ಲರೂ ಕೆಲಸಕ್ಕೆ ಇಳಿಯೋಣ. ಸ್ವಚ್ಛಗೊಳಿಸುತ್ತಿದ್ದಾಗ ಅವರಿಗೆ ಒಂದು ಹಳೆಯ ಕಬ್ಬಿಣದ ಪೆಟ್ಟಿಗೆ ಸಿಕ್ಕಿತು. ರಘು, ಇಲ್ಲಿ ಒಂದು ಹಳೆಯ ಪೆಟ್ಟಿಗೆ ಇದೆ. ಎಚ್ಚರಿಕೆಯಿಂದ ಹೊರಗೆ ತೆಗೆಯಿರಿ. ಅದರೊಳಗೆ ಹಳ್ಳಿಯ ಹಳೆಯ ದಾಖಲೆಗಳು ಮತ್ತು ದೇವಾಲಯದ ಅಮೂಲ್ಯ ಆಭರಣಗಳು, ಸುರಕಾಲಯದ ಅಮೂಲ್ಯ ಆಭರಣಗಳು ಸುರಕ್ಷಿತವಾಗಿದ್ದವು. ಆ ವೃದ್ಧನು ಅವುಗಳನ್ನು ಕಳ್ಳರಿಂದ ಕಾಪಾಡಲು ಅಡಗಿಸಿದ್ದನೆಂಬ ಸತ್ಯ ಆಗ ಎಲ್ಲರಿಗೂ ತಿಳಿಯಿತು. ಇವು ನಮ್ಮ ಹಳ್ಳಿಯ ಹಳೆಯ ದಾಖಲೆಗಳು, ದೇವಾಲಯದ ಆಭರಣಗಳು. ಅವುಗಳನ್ನು ಕಾಪಾಡಲು ಅಡಗಿಸಿದ್ದನ? ಹೌದು, ಅವನು ತನ್ನ ಜೀವವನ್ನೇ ತ್ಯಾಗ ಮಾಡಿದ್ದ. ಇಂದು ಸತ್ಯ ಹೊರಬಂದಿದೆ. ಇನ್ನು ಈ ಬಾವಿಯ ಬಗ್ಗೆ ಯಾರೂ ಭಯಪಡಬೇಕಿಲ್ಲ. ಆ ದಿನದ ನಂತರ ಆ ಬಾವಿಯಲ್ಲಿ ಯಾರ ಹೆಸರೂ ಮತ್ತೆ ಕೇಳಿಸಲಿಲ್ಲ. ಏಕೆಂದರೆ ಅದು ಭೂತದ ಕಥೆಯಲ್ಲ, ಅಪೂರ್ಣವಾಗಿ ಉಳಿದಿದ್ದ ಒಂದು ಸತ್ಯದ ಕಥೆಯಾಗಿತ್ತು. ಕೆಲವೊಮ್ಮೆ ನಮ್ಮನ್ನು ಹೆಚ್ಚು ಹೆದರಿಸುವುದು ಭೂತವಲ್ಲ, ಮರೆತು ಹೋದ ಸತ್ಯ.